ವಾವ್ ಅಂಕಲ್, ನಮ್ಮ ಆಫೀಸ್ ಹತ್ರ ಮಾಡೋ ಬಜ್ಜಿನು ಇಷ್ಟು ಟೇಸ್ಟ್ ಕೊಡಲ್ಲ, ಸಕ್ಕತ್ತಾಗಿದೆ. ಅವ್ರು ಯಾವ ಎಣ್ಣೆಲ್ ಬಜ್ಜಿ ಕರ್ದಿರ್ತಾರೋ ಏನೋ, ನಾನಂತೂ ಪಾಮ್ ಸೂಪರ್ ಅವರ ಪಾಮ್ ಎಣ್ಣೆ ಮಾತ್ರ ಬಳಸೋದು. ಓಹೋ, ಎಣ್ಣೆನು ಟೇಸ್ಟ್ ಹೆಚ್ಚುತ್ತಾ? ಹೌದು ಮತ್ತೆ, ನಾನಂತೂ ಚಕ್ಲಿ, ಬಜ್ಜಿ, ನಿಪ್ಪಟ್ಟು ಎಲ್ಲದಕ್ಕೂ ಪಾಮ್ ಸೂಪರ್ ಪಾಮ್ ಎಣ್ಣೆ ಮಾತ್ರ ಬಳಸೋದು. ಮಾರ್ಕೆಟ್ ಅಲ್ಲಿ ಸಿಗೋ ಬೇರೆ ಪಾಮ್ ಎಣ್ಣೆಗಿಂತ ಇದು ಸೂಪರ್. ಟ್ರೂ ಲವ್ ಅವರ ಪಾಮ್ ಸೂಪರ್ ಬಳಸಿರಿ, ನಿಮ್ಮ ಟೇಸ್ಟ್ಗೆ ಟ್ರೂ ಪವರ್ ನೀಡಿರಿ.